ಇವತ್ತು ನಮ್ಮ ಹತ್ರ ಒಂದು ಮಹೀಂದ್ರ ಬೊಲೆರೋ ZLX ಇದೆ. ಸೊ ಇದು ಬಂದು ಟಾಪ್ ಎಂಡ್ ವೇರಿಯಂಟ್ ಬೊಲೆರೋಲಿ 2012 ಮಾಡಲ್ ಥರ್ಡ್ ಓನರ್ ಗಾಡಿ. ಆ್ಯಂಡ್ ಗಾಡಿ ತುಂಬ ಒಳ್ಳೆ ಕಂಡೀಷನಲ್ಲಿ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಫುಲ್ಲಿ ಲೋಡೆಡ್ ಗಾಡಿ ಆಗಿರುತ್ತೆ ZLX ಅಂದರೆ. ಡೀಸೆಲ್ ಗಾಡಿ ಇದು. ಆ್ಯಂಡ್ ಓನ್ಲಿ ನಿಮಗೆ 1,40,000 GA ನೋಡಿದೆ. ನಮ್ಮಲ್ಲಿ ಮೀಟರ್ ಟ್ಯಾಂಪರಿಂಗ್ ಏನೂ ಇರಲ್ಲ. ಒರಿಜಿನಲ್ ಓಡೋಮೀಟರ್ ರೀಡಿಂಗ್ ಏನಿದೆ ಅದೇ ತೋರಿಸ್ತೀವಿ ನಾವು. ಸೊ ಬನ್ನಿ ತಡ ಮಾಡಿದ ವೆಹಿಕಲ್ ಡೀಟೇಲ್ಸ್ ತಗೊಳ್ಳಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಾ 2012 ಮಾಡಲ್ ಬೊಲೆರೋ ZLX. ಸೊ ಮಹೀಂದ್ರ ಅವರ ಬೊಲೆರೋ ZLX ಇದು. ಸೊ ನೀವು ನೋಡ್ಬೋದು ಟೈರ್ಸ್ ಕೂಡ 80% ಇದೆ. ಆ್ಯಂಡ್ ಕಾರ್ ಕೂಡ ಒಳ್ಳೆ ಕಂಡೀಷನಲ್ಲಿದೆ. ಸೊ ZLX ಬಂದು ಮಹೀಂದ್ರ ಬೊಲೆರೋಲಿ ಫುಲ್ಲಿ ಲೋಡೆಡ್ ವೇರಿಯಂಟ್ ಇದು. ವೈಟ್ ಕಲರ್ ಗಾಡಿ ಆಗಿದೆ. ಆ್ಯಂಡ್ ಗಾಡಿ ತುಂಬ ಚೆನ್ನಾಗಿದೆ. ನಿಮಗೆ ನಾನು ರೈಟ್ ಸೈಡಲ್ಲಿ ತೋರ್ಸೋಕ್ಕಷ್ಟು ಜಾಗ ಇಲ್ಲ, ಆದರೂ ಟ್ರೈ ಟು ಶೋ ಯು. ಆ್ಯಂಡ್ ಗಾಡಿ ಕೂಡ ಈ ಕಡೆಯೂ ತುಂಬ ಒಳ್ಳೆ ಮೇಂಟೆನೆನ್ಸ್ ಆಗಿದೆ. ಜಸ್ಟ್ ಬಂಪರ್ಸ್ ಬಿಟ್ಟು ಬೇರೆ ಎಲ್ಲೂ ಏನೂ ಗಾಡಿ ಇದಾಗಿಲ್ಲ. ಟಾಪ್ ಕೂಡ ನೀವು ಚೆಕ್ ಮಾಡ್ಬೋದು. ಸೊ ಬನ್ನಿ ಇಂಟೀರಿಯರ್ಸ್ ನೋಡೋಣ. ಇಂಟೀರಿಯರ್ಸ್ ನೀವು ನೋಡೋದಾದರೆ ಇದು AC ಪವರ್ ಸ್ಟೇರಿಂಗು, 4 ಪವರ್ ವಿಂಡೋಸ್ ಬರುತ್ತೆ. ಪವರ್ ವಿಂಡೋಸ್ ಇಲ್ಲಿ ಬರುತ್ತೆ ಬೊಲೆರೋಗೆ, ಸಾರಿ ಇಲ್ಲಿ. ಸೊ ಒಳ್ಳೆ ಫ್ಯಾಬ್ರಿಕ್ ಸೀಟ್ಸ್ ಕೂಡ ಇದೆ. 7 ಸೀಟರ್ ವೆಹಿಕಲ್ ಆಗಿರುತ್ತೆ. ಬ್ಯಾಕ್ ಸೈಡ್ ಬಂದು ನಿಮಗೆ ಬೇಬಿ ಸೀಟ್ಸ್ ಬರುತ್ತೆ ಗಾಡೀಲಿ. ಆ್ಯಂಡ್ 1,40,000 ನೋಡಿದೆ ಗಾಡಿ. ನೋ ಮೀಟರ್ ಟ್ಯಾಂಪರಿಂಗ್ ನಮ್ಮಲ್ಲಿ. ಕಂಪ್ನಿ ಫಿಟೆಡ್ ಸಿಸ್ಟಮ್ ಇದೆ, ನೀವು ನೋಡ್ಬೋದು ಮಹೀಂದ್ರಾದೆ ಇದು. ಗಾಡಿ ತುಂಬ ಒಳ್ಳೆ ಕಂಡೀಷನಲ್ಲಿದೆ ಅಂತಲೇ ಹೇಳ್ಬೋದು. ಇದನ್ನು ನಾವು 4,25,000 ಕೋಟ್ ಮಾಡ್ತಾ ಇದ್ದೀವಿ. ಸ್ಲೈಟ್ ನೆಗೋಷಿಯಬಲ್ ಇದು. ಮಹೀಂದ್ರ ಬೊಲೆರೋ 2012 ಥರ್ಡ್ ಓನರ್ ವಿತ್ ಕಾಂಪ್ರಿಹೆನ್ಸಿವ್ ಇನ್ಶೂರೆನ್ಸ್ ಇದೆ. ಇನ್ನು 6 ಮಂತ್ಸ್ ರನ್ನಿಂಗ್ ಇದೆ ಇನ್ಶೂರೆನ್ಸ್ ಇದು. ಸೊ ಇಂಟ್ರೆಸ್ಟೆಡ್ ಇರೋರು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ಸ್ ಇರುತ್ತೆ, ಸ್ಕ್ರೀನ್ ಮೇಲೆ ಕೂಡ ನಂಬರ್ಸ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ರಾಜಾಜಿನಗರ್ ESI ಹಾಸ್ಪಿಟಲ್ ಎದುರಿಗೆ ಇರೋದು ಅನ್ನಪೂರ್ಣೇಶ್ವರಿ ಕಾರ್ಸ್ ಅಂತ. ಸೊ ಇನ್ನು ಮತ್ತಷ್ಟು ವೆಹಿಕಲ್ಸ್ ಜೊತೆ ನಾನು ವಾಪಸ್ ಬರ್ತೀನಿ. ಅಲ್ಲಿ ತನಕ ಥ್ಯಾಂಕ್ ಯು ಆ್ಯಂಡ್ ಟೇಕ್ ಕೇರ್.